ಮೊದಲನೇದು ಹುಣಸೂರಲ್ಲಿ ಭ್ರಷ್ಟಾಚಾರ. ಆಮೇಲೆ ನನ್ನ ತಾಯಿ ಹತ್ರ ಅವಾಗಲೇ ಕೇಳಿದ್ದೀನಿ ಮನೆ ಬಿಡುತ್ತೆ. ನನ್ನ ತಾಯಿ ಹತ್ರ ಅಕ್ಕ ತಂಗಿರು 6 ಗಂಟೆಗೆ ಎತ್ತಿ 45 ಕಿಲೋಮೀಟರ್ ವಲಸೆ ಹೋಗ್ತಾರೆ. ಅದನ್ನು ಫಸ್ಟ್ ನಿಲ್ಲಿಸ್ತೀನಿ. ಇವರಿಗೆ ಉದ್ಯೋಗಾವಕಾಶ ಕಲ್ಪಿಸ್ತೀನಿ. ನಮ್ಮ ಈಗ ನಾಮಪತ್ರ ಸಲ್ಲಿಸಿದ್ದೀನಿ, ಏನು ಅನಿಸಿದೆ? ತುಂಬ ಖುಷಿ ಆಯ್ತಾ ಇದೆ. ನೀವು ನೋಡಿದ್ದೀರಾ ಜನಗಳು ಬಂದಿದ್ದು, ಯಾಕೆಂದರೆ ಯಾವುದೇ ಪಕ್ಷದಲ್ಲಿ ಮತ್ತೊಂದಲ್ಲಿ ನಾನು ಗುರುತಿಸ್ಕೊಂಡಿಲ್ಲ, ಇಲ್ಲ ಜನಗಳ ಮಧ್ಯೆ ಹೋದವನಲ್ಲ. ನಂದು ಒಂದು ಮನವಿಗೆ ಮತದಾರರು ಇವತ್ತು ಬಂದಿದ್ದಾರೆ, ಒಂದು ಆಶೀರ್ವಾದ ಮಾಡೋದಂದರೆ ನಾನು ತುಂಬ ಹೆಮ್ಮೆ ಪಡುವಂಥ ಖುಷಿ. ನಿಜವಾಗ್ಲೂ ನನಗೆ ಈ ಹುಣಸೂರು ಜನತೆಗೆ ನನ್ನ ಹೃತ್ಪೂರ್ವಕ ವಂದನೆ ಇರ್ತೀನಿ. ಯಾಕೆ ನೀವೇ ನೋಡಿದೆ ಜನಸಾಗರ, ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಅಂತ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಹುಣಸೂರು ಜನತೆಗೆ ಉದಾಹರಣೆಗೆ ಮನೆ ಮಗನಾಗಿ ಕೆಲಸ ಮಾಡ್ತೀನಿ ಅಂತ. ಯಾವ ಥರ ಕೆಲಸ? ಸರ್, ಪ್ರತಿಯೊಂದು ಯಾವುದೇ ಒಂದು ಇರ್ಬೋದು ಸರ್, ಯಾವುದೇ ಒಂದು ಕೆಲಸ ಇರ್ಬೋದು ಸರ್, ಅವ್ರ ಮನೆ ಮಗನಾಗಿ ಕೆಲಸ ಮಾಡ್ತೀನಿ. ಯಾಕೆಂದರೆ ನನಗೆ ಯಾವುದೇ ಬೆಂಗಳೂರು ಮೈಸೂರು ಯಾವುದೋ ಮನೆಗಳಿಲ್ಲ ಸರ್, ಇರೋದು ಹುಣಸೂರು ಒಂದೇ ಮನೆ ಇದೆ ಸರ್. ಆಮೇಲೆ ನಂದು ಯಾವುದೋ ಬೇರೆ ಬೇರೆ ಮೈನಿಂಗ್ ಮೀನಿಂಗ್ ಏನು ಇಲ್ಲ ಸರ್. ಹಾಗಾಗಿ ನಾನು ಹುಣಸೂರ ಟ್ಯಾಲೆಂಟ್ ಅಂತ ಒಂದು ಮನೆ ಐತೆ ಸರ್. ಅದು ಬಿಟ್ಟರೆ ಎಲ್ಲೂ ಹೋಗಲ್ಲ, ಹುಣಸೂರಿನ ಜನತೆ ಮಧ್ಯದಲ್ಲೇ ಕೆಲಸ ಮಾಡ್ತೀನಿ ಸರ್. ಯಾವ ರಾಜ್ಯತಂತ್ರನ ಉಪಯೋಗಿಸ್ತೀರ ಸರ್? ಸರ್, ಯಾವ ರಾಜ್ಯತಂತ್ರನ ಯೂಸ್ ಮಾಡ್ತಿದ್ದೀರಾ ನಿಮ್ಗೆ ಗೆಲ್ಲಕ್ಕಾಗಿ? ಸರ್, ಯಾವುದೇನೋ ತಂತ್ರಗಿಂತ್ರೆಲ್ಲ ಗೊತ್ತಿಲ್ಲ, ನಾವೆಲ್ಲ ಮಾಡಕ್ಕೆ ಬರಲ್ಲ ನಮ್ಗೆ. ಅವೆಲ್ಲ ನಾವು ಬಂದಿರೋದು ಜನಗಳು ಸೇವೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್, ಹಣಬಲ ನಂಬಿದ್ದೀರಾ ಜನಬಲ ನಂಬಿದ್ದೀರಾ? ನನಗೆ ಗೊತ್ತಲ್ಲ ಸರ್, ಇವಾಗ ನೋಡಿದ್ರಲ್ಲ ನೀವು ಜನಬಲ ನಮ್ದು ಏನಿದ್ರು, ಹಣಬಲ ನಮ್ಗೆ ಗೊತ್ತೇ ಇಲ್ವಲ್ಲ ಸರ್. ಸರ್, ಇನ್ನೂ ಅದನ್ನೆಲ್ಲ ಪಟ್ಟಿ ಮಾಡ್ತೀನಿ, ನನಗೆ ಇನ್ನೊಂದು 2-3 ದಿನ ಟೈಮ್ ಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡಿ ಮತ್ತೆ ನಾನು ನಿಮಗೆಲ್ಲ ಒಂದು ಮಾಧ್ಯಮದವ್ರಿಗೆ ಒಂದು ಬರೆದಿ ಕೊಟ್ಟು ನಾನು ಚಾಲನೆ ಮಾಡ್ತೀನಿ. ಸರ್, ಆ ಗುರುತು ಏನಾಗಿರ್ಬೋದು ಸರ್? ಸರ್, ನಾನೊಂದು 3 ಕೊಟ್ಟಿದ್ದೀನಿ, ಒಂದು ಟಗರು, ಒಂದು ಜಿಂಕೆ, ಒಂದು ಕುದುರೆ. ಅದರಲ್ಲಿ ಯಾವುದು ನಮ್ಮ ಚುನಾವಣೆಯವರು ಸೆಲೆಕ್ಷನ್ ಮಾಡಿಕೊಡ್ತಾರೆ ಅದನ್ನು ತೊಗೊಂಡು ನಾನು ಜನ್ಮ